ಮುದ್ದುರಾಮನ ಗೆಲುವು ಒಂಬತ್ತನೆಯ ಅವತಾರ ನಲಿ ನೋಡು ನಗೆ ಚಿತ್ರ. ಇಲ್ಲಿಯ ಕೊನೆಯ ಒಂದು 5 ಚೌಪದಿಗಳು ಉಳಿದಿವೆ. ಅವುಗಳನ್ನು ಮುಂಚೆ ವಾಚನ ಮಾಡ್ತೇನೆ. ಯಾವುದಲ್ಲವೋ ನಿನದು ಮರೆತು ಬಿಡು ಅಂದಂದೆ, ಏನ ಮಾಡಿದರದನು ನೀ ಪಡೆಯಲಾರೆ. ಬರುವ ಕಾಲಕ್ಕೆ ಒಳಿತು ತಾಬಂದೆ ತೀರುವುದು, ಜಾರದಿರು ಆತುರಕ್ಕೆ ಮುದ್ದುರಾಮ. ಬಾಳಿನಲ್ಲಿ ಎಲ್ಲ ದಿನ ಇರದೊಂದೇ ತೆರದಲ್ಲಿ, ಒಂದು ದಿನ ಹೀಗೆ ಇನ್ನೊಂದು ದಿನ ಹಾಗೆ. ಎಷ್ಟು ದೊರಕಿತೋ ಅಷ್ಟೇ ಜೀವ ಪಂಚಾಮೃತವೋ, ಎಷ್ಟು ದೊರಕಿತು ಅಷ್ಟೇ ಜೀವ ಪಂಚಾಮೃತವೋ. ದಾನಿ ದೇವನ ನೆನೆಯೋ ಮುದ್ದುರಾಮ. ಮನುಜ ನೆನೆದದ್ದೆಲ್ಲ ನೆನಸಾಗಿ ನೆರೆಯುವುದೇ, ಕಂಡ ಕನಸೆಲ್ಲ ಕರಗದೆಯ ಉಳಿಯುವುದೇ. ಎಷ್ಟುಳಿಯಿತೋ ಅಷ್ಟೇ ಇಷ್ಟ ದೇವತೆ ಕರುಣೆ, ಏನಿದೆಯೋ ನಗು ಅದಕ್ಕೆ ಮುದ್ದುರಾಮ. ಏನಿದೆಯೋ ನಗು ಅದಕ್ಕೆ ಮುದ್ದುರಾಮ. ನೋವಿನಲೆಯನು ನೆನೆದು ನಡುಗಿದರೆ ಸುಖವಿಲ್ಲ, ಎಲ್ಲಿಲ್ಲ ಜಗದಲ್ಲಿ ಕಷ್ಟ ಕಾರ್ಪಣ್ಯ. ಅತ್ತು ಕರೆದರೆ ಬರಿದೆ ನಿನ್ನ ಕಂಬನಿ ನಷ್ಟ, ಸಾಗುತ್ತಿರೋ ನಗು ನಗುತ್ತ ಮುದ್ದುರಾಮ. ಸಾಗುತ್ತಿರೋ ನಗು ನಗುತ್ತ ಮುದ್ದುರಾಮ. ಮುಂಜಾನೆ ಎದ್ದೊಡನೆ ಮರಣವೊಂದನೆ ನೆನವ, ಜೀವಕ್ಕೆಲ್ಲಿದೆ ಪ್ರೀತಿ ನಗೆ ಪುಷ್ಪ ಬುಟ್ಟಿ. ಓಹೋ, ಬಂದಾಗ ಬರಲಿ ಬಿಡು ಕದ ತಟ್ಟಿ ಜವರಾಯ, ಇರುವಾಗ ಇರಲಿ ನಗೆ ಮುದ್ದುರಾಮ. ಇರುವಾಗ ಇರಲಿ ನಗೆ ಮುದ್ದುರಾಮ. ಈಗ ಮುಂದಿನ 3ನೆಯ ಪ್ರಕರಣ. ಬಹಳ ಸುಂದರವಾದ ಹೆಸರು, ಸ್ಫೂರ್ತಿ ಸಾಗರವಾಗು. ಸ್ಫೂರ್ತಿ ಸಾಗರವಾಗು. ಸ್ಫೂರ್ತಿ ಇದು ಸಂಸ್ಕೃತ ಪದ, ನಾಮಪದ. ಮನಸ್ಸಿಗೆ ಹೊಳೆಯುವಂಥದ್ದು, ಪ್ರಚೋದನೆ, ಪ್ರೇರಣೆ, ಹೀಗೆ ಅರ್ಥ ಇದೆ ಅದಕ್ಕೆ. ಇದು ಇಲ್ಲಿ ಇರುವವು ಎಷ್ಟು? 90 ಚೌಪದಿಗಳು ಇಲ್ಲುಂಟು. 90 ಚೌಪದಿ ಉಂಟು. ಅದು ಆ ಬಳಕೆ ಆಗು, ಅದು ಆಗು, ಇದು ಇಲ್ಲಿಯ ಬಳಕೆ ವ್ಯಾಪಕವಾಗಿದೆ ಅನೇಕ ಚೌಪದಿಗಳಲ್ಲಿ. ಆಮೇಲೆ ಮುಖ್ಯವಾಗಿ ಸ್ಫೂರ್ತಿ ಸಾಗರವಾಗುವಿನಲ್ಲಿಯ ಕೇಂದ್ರೀಕೃತ ಶಬ್ದ ಮನಸ್ಸು. ಮನಸ್ಸು ಮನಸ್ಸು ಮನ, ಮಾತು, ಬುದ್ಧಿಶಕ್ತಿ. ಮನಯೇವ ಮನುಷ್ಯಾಣಾಂ ಬಂಧ ಮೋಕ್ಷ ಕಾರಣಯೋ ಅಂತ ಒಂದು ಅದ್ಭುತವಾದ ಶ್ಲೋಕ ಇದೆಯಲ್ಲ, ಆ ಮನಸ್ಸನ್ನು ಕುರಿತು ಅದ್ಭುತವಾದ ಚೌಪದಿಗಳು ಇಲ್ಲುಂಟು. ಚಿಂತನೆಯ ಚೌಪದಿಗಳು ಇಲ್ಲುಂಟು. ತಳಮಳದ ಹೊತ್ತಿನಲ್ಲಿ ಕಂಗೆಟ್ಟು ಕೂರದಿರು, ತಲೆಗೆ ಕೈ ಊರಿ ಸಿಡಿಲೆರಗಿದವನಂತೆ. ಬನದ ನಗೆ ಹೂವಾಗು, ಇನಿರಾಗ ದನಿಯಾಗು, ಸ್ಫೂರ್ತಿ ಸಾಗರವಾಗು ಮುದ್ದುರಾಮ. ತಮಸು ಬಳಿ ಸುಳಿದಾಗ ನೀ ಜ್ಯೋತಿ ಬೆಳಕಾಗು, ಕಷ್ಟ
ಮಳೆ ಸುರಿವಾಗ ಪುಟಿವ ಚಂಡಾಗು, ಭೀತಿ ಅಲೆ ಎದ್ದಾಗ ಧೈರ್ಯ ಸಾಗರವಾಗು, ನೀ ನಿಜದಿ ಬಂದಾಗು ಮುದ್ದು ರಮಂ. ಹಾಲು ಚೆಲ್ಲಿದೆ ನೆಲಕ್ಕೆ ಇದ ನೆನೆದು ಅಳುವೇಕೆ, ನಿನ್ನ ರೋದನವೇನು ಕ್ಷೀರವಾದೀತೆ. ಚೆಲ್ಲಿದುದ ಸರಿ ಒರೆಸಿ ನೆಲವ ಚೊಕ್ಕಟಗೊಳಿಸು, ಅಳು ನಿಲ್ಲಿಸಿ ನಗೆ ಹರಿಸು ಮುದ್ದು ರಮಂ. ನೇಹ ಬರಿದಾದಾಗ ನೋವಡರಿ ಬಂದಾಗ ಹಚ್ಚಿ ತುಪ್ಪದ ದೀಪ ಮೆಲ್ಲ ಕೈ ಮುಗಿಯೋ, ತಮಯಿನಿತು ಕಿರಿದಾಗಿ ಮುಂಬೆಳಕು ಕಾಣುವುದು ಕಷ್ಟ ಶಾಶ್ವತವಲ್ಲ ಮುದ್ದು ರಮಂ. ಕಷ್ಟ ಶಾಶ್ವತವಲ್ಲ ಮುದ್ದು ರಮಂ. ಬೇಕು ಬೇಕೆನುತ ನೀ ದಾಸನಾದರೆ ಧನಕ್ಕೆ, ದನದ ಕೊಟ್ಟಿಗೆ ಆಗ ಈ ನಿನ್ನ ಮನಸ್ಸು. ಮಾಡದಿರು ಮನ ಬನವ ತಿಪ್ಪೆಗುಂಡಿಯ ನೀನು, ಮನಸ್ಸು ಮಲ್ಲಿಗೆ ಮಾಲೆ ಮುದ್ದು ರಮಂ. ಮನಸ್ಸು ಮಲ್ಲಿಗೆ ಮಾಲೆ ಮುದ್ದು ರಮಂ. ಒರೆಯಿಂದ ಹೊರತೆಗೆದ ಅಲಗಂತೆ ಈ ಮನಸ್ಸು, ನೋವನದು ತರುವಂತೆ ತರಬಹುದು ಮುದವಾ. ನಿನ್ನ ಮನಸೇ ನರಕ, ನಿನ್ನ ಮನಸೇ ನಾಕ, ಮನ ದುಃಖ ಸುಖ ತಾಣ ಮುದ್ದು ರಾಮಂ. ಜಗದಗಲ ಬಾನಗಲದಂತೆ ಈ ನಮ್ಮ ಮನ, ಆಹಹ ಕಿರಿದಾಗಿಸುವೆ ಏಕೆ ಇಂಥ ಮೆದು ಮನಸ. ಪರವನೋವನರಿತಷ್ಟು ಹಿರಿದಾಗುವುದು ಭಾವ, ನೋಡುತ್ತಿರು ಹಿರಿಗಡಲ ಮುದ್ದು ರಾಮಂ. ಮನಸೊಂದು ಉದ್ಯಾನ ನೆಡುಭಾವ ಚಲು ಸಸಿಯ, ವ್ಯಸನ ಕಸ ಕಡ್ಡಿಗಳ ಗುಡಿಸು ಅಲ್ಲಿಂದ. ಶಾಂತ ಹೂ ಅರಳಿದರೆ ಬದುಕು ಕಂಪಿನ ತಾಣ, ಓರಣವೇ ಸೌಂದರ್ಯ ಮುದ್ದು ರಾಮಂ. ಕರಣಚಷ್ಟೆಗೆ ಬೀಜ, ಕರಣಚಷ್ಟೆಗೆ ಬೀಜ ಈ ಮನಸ್ಸು ತನುವಲ್ಲ. ಮೋಹ ಮಂದಿರದಲ್ಲಿ ಅದರದೇ ಬಲುಮೆ, ನೆನೆಯಬಲ್ಲದು ಮನಸ್ಸು ಕಣ್ತೆರೆದು ಕಾಣುದದ. ಮನವೊಂದು ಅದ್ಭುತವೋ ಮುದ್ದು ರಾಮಂ, ಮನವೊಂದು ಅದ್ಭುತವೋ ಮುದ್ದು ರಾಮಂ. ಹುಚ್ಚು ಕುದುರೆಯೋ ಮನಸ್ಸು ಎಚ್ಚರದ ಗತಿಯಿಲ್ಲ, ಎತ್ತರೆಂದರೆ ಅತ್ತ ವೇಗದಲ್ಲಿ ಓಟ. ಹಾಕದಿರೆ ಕಡಿವಾಣ ಪಯಣ ಸುಖಕರವಲ್ಲ, ಜಾರದಿರೆ ಇದೆ ನಲಿವೋ ಮುದ್ದು ರಮಂ. ವಸ್ತು ಇರುವಿಕೆ ಒಂದೇ ನೋಟದಲ್ಲಿ ವ್ಯತ್ಯಾಸ, ಲೋಕವಿದೆ ತನ್ನಂತೆ ನೀ ನೋಡಿದಂತೆ. ನಿನ್ನೆಲ್ಲ ಅನಸಿಕೆಗೆ ಮನಮೂಲ ಕಾರಣವೋ, ಓಹೋಹೋ ನಿನ್ನೆಲ್ಲ ಅನಸಿಕೆಗೆ ಮನಮೂಲ ಕಾರಣವೋ. ಇಡು ಶಾಂತ ನೀ ಮನವ, ಇಡು ಶಾಂತ ನೀ ಮನವ ಮುದ್ದು ರಮಂ. ಇರಲಿ ಬಿಡು ನೂರೊಂದು ತಲೆ ತಿನ್ನುವ ತಿಕ್ಕಾಟ, ಎಂದಿಲ್ಲ ಹೊಯ್ದಾಟ ಒಂದಲ್ಲ ಒಂದು. ಯಾರು ಶಾಂತರೋ ಮನದಿ ಅವರೇ ನಗೆ ಮೊಗದವರು, ಯಾರು ಶಾಂತರೋ ಮನದಿ ಅವರೇ ನಗೆ ಮೊಗದವರು. ಚಿತ್ತ ನಿರ್ಮಲವಿರಲೇ ಮುದ್ದು ರಮಂ. ನೀ ಬಂದ ದಿನಕ್ಕಿಂತ ನೀ ತೆರಳುವೊಂದು ಇಳೆ, ಇನ್ನಷ್ಟು ಚಲುವಾಗಿ ಶಾಂತವಾಗಿರಲಿ. ಇರುವ ನೆಲೆ ಕದಡಿದರೆ ಹಂಸ ತೇಲುವುದೆಂತು, ಮನ ಹಂಸದಂತಿರಲಿ, ಮನ ಹಂಸದಂತಿರಲಿ ಮುದ್ದು ರಾಮ.
ಮನಹಂಸದಂತಿರಲಿ ಮುದ್ದು ರಾಮ. ಮತ್ತೆ ನಾಳೆ ಮುದ್ದು ರಾಮನ ಮುಂದಿನ ಪ್ರಕರಣ. ನಮಸ್ಕಾರ.